ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತ್ತರ್ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಈ ದಿನ ತೀರ್ಥಕ್ಷೇತ್ರದ ಬಗ್ಗೆ ಮಾತಾಡೋಕ್ಕೆ ಬಯಸಿದ್ದೇನೆ. ತೀರ್ಥಕ್ಷೇತ್ರ, ಇಲ್ಲಿ ಎರಡು ಪದಗಳಿದೆ, ಒಂದು ತೀರ್ಥ, ಇನ್ನೊಂದು ಕ್ಷೇತ್ರ. ಏನಿದು ತೀರ್ಥ ಅಂದರೆ, ಸಾಮಾನ್ಯವಾಗಿ ನಾವು ದೇವಾಲಯಗಳಿಗೆ ಹೋಗಿ ಅಲ್ಲಿನ ತೀರ್ಥವನ್ನು ಸ್ವೀಕರಿಸುವಂಥದ್ದು, ಮನೆಯಲ್ಲಿ ದೇವತಾರಾಧನೆಯನ್ನು ಮಾಡಿದಾಗ ತೀರ್ಥ ತಗೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಪೂಜೆ ವ್ರತಗಳನ್ನು ಮಾಡಿದಾಗ ಆ ಸ್ಥಾಪನೆ ಮಾಡಿದಂಥ ಕಲಶದ ಜಲವನ್ನು ತೀರ್ಥ ಅಂತೇಳಿ ಸ್ವೀಕಾರ ಮಾಡೋದು, ಇವುಗಳನ್ನು ಮಾಡ್ತೀವಿ. ಆ ತೀರ್ಥ ಅನ್ನುವಂಥದ್ದಕ್ಕೆ ಅಷ್ಟು ಪಾವಿತ್ರ್ಯತೆ ಇದೆ, ಅದನ್ನು ಪ್ರೋಕ್ಷಣೆ ಮಾಡ್ಕೊತೀವಿ ಮತ್ತು ಸೇವನೆಯನ್ನು ಮಾಡ್ತೀವಿ. ಆ ತೀರ್ಥ ಅನ್ನುವಂಥದ್ದು ಕ್ಷೇತ್ರದ ಜೊತೆಗೆ ಹೇಗೆ ಬಂತು ಅಂತಂದರೆ, ನಾವು ಕ್ಷೇತ್ರಗಳು ಅಂದಾಗ ಕೆಲವು ದೇವಾಲಯಗಳನ್ನು ಉದ್ದೇಶ ಇಟ್ಕೊಂಡು ದೇವಾಲಯಗಳ ದರ್ಶನಕ್ಕೆ, ಅಲ್ಲಿನ ದೇವರುಗಳ ದರ್ಶನಕ್ಕೆ ಹೋಗ್ತೀವಿ. ಅನೇಕ ಕ್ಷೇತ್ರಗಳಿವೆ ನಮ್ಮ ಭಾರತಖಂಡದಲ್ಲಿ, ಆ ಕ್ಷೇತ್ರಗಳಿಗೆ ಹೋಗ್ತೀವಿ. ಆದರೆ ಈ ತೀರ್ಥಕ್ಕೂ ಮತ್ತು ಕ್ಷೇತ್ರಕ್ಕೂ ಹೊಂದಾಣಿಕೆ ಹೇಗಾಯಿತು ಅಂತಂದಾಗ, ತೀರ್ಥಾಭಿಗಮನಂ ಪುಣ್ಯಂ ಯಜ್ಞೈರಪಿ ವಿಶಿಷ್ಯತೆ ಅಂತ ಹೇಳಿದ್ದಾರೆ. ಅಂದರೆ ಈ ತೀರ್ಥ ಕ್ಷೇತ್ರಗಳಲ್ಲಿ ಇರತಕ್ಕಂತಹ ನದಿಗಳು ತೀರ್ಥ, ಅಥವಾ ಪುಷ್ಕರಣಿಗಳು, ನದಿಗಳಿಲ್ಲದೇ ಇರತಕ್ಕಂಥ ಕಡೆ ಸ್ವಾಮಿಯ ಪುಷ್ಕರಣಿಗಳಿರ್ತವೆ, ಆ ಪುಷ್ಕರಣಿಗಳಲ್ಲಿರ್ತಕ್ಕಂಥ ಜಲ ತೀರ್ಥ. ಆ ತೀರ್ಥ ಅಥವಾ ನದಿಗಳಲ್ಲಿನ ತೀರ್ಥ ಅತ್ಯಂತ ಪುಣ್ಯತರವಾದದ್ದು. ಆ ತೀರ್ಥವನ್ನು ಸೇವನೆ ಮಾಡಿ ಅಥವಾ ಆ ತೀರ್ಥದಲ್ಲಿ ನಾವು ಸ್ನಾನ ಮಾಡಿ ಅಥವಾ ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ದೇವರನ್ನು ದರ್ಶನ ಮಾಡುವಂಥದ್ದು ಈ ತೀರ್ಥಕ್ಷೇತ್ರಗಳಲ್ಲಿನ ಒಂದು ವೈಶಿಷ್ಟ್ಯತೆ. ತೀರ್ಥ ಅಂತಕ್ಕಂಥದ್ದು ಯಜ್ಞವನ್ನು ಮಾಡಿದಷ್ಟು ಪುಣ್ಯವನ್ನು ಕೊಡತಕ್ಕಂಥದ್ದು ಅಂತ ಈ ಶ್ಲೋಕ ಅರ್ಥ ಕೊಡ್ತಾ ಇದೆ. ಇಲ್ಲಿ ಈ ಕ್ಷೇತ್ರಗಳು ಸಾಮಾನ್ಯವಾಗಿ ದೇವರುಗಳಿಂದಲೇ ನಿರ್ಮಾಣ ಆದಂಥ ಕೆಲವು ಕ್ಷೇತ್ರಗಳಿವೆ. ಅಂದರೆ ಅವು ಮಾನವ ನಿರ್ಮಿತವಾದದ್ದಲ್ಲ, ಯಾವ ರಾಜರುಗಳು ಸ್ಥಾಪನೆ ಮಾಡಿದ್ದು ಅಂತ ಗೊತ್ತಿಲ್ಲ. ದೈವಾನುಗ್ರಹದಿಂದ ದೇವರುಗಳೇ ಸ್ವತಃ ಸ್ಥಾಪನೆ ಮಾಡಿದಂಥ ದೈವ ಕ್ಷೇತ್ರಗಳು, ಕೆಲವು ಅಸುರರು ಸ್ಥಾಪನೆ ಮಾಡಿದಂಥ ಕ್ಷೇತ್ರಗಳು, ಇನ್ನು ಕೆಲವು ಆರ್ಷರು ಅಂದರೆ ಋಷಿಮುನಿಗಳು ಸ್ಥಾಪನೆ ಮಾಡಿದಂಥ ಕ್ಷೇತ್ರಗಳು, ಇನ್ನು ಕೆಲವು ಮನುಷ್ಯರು ನಿರ್ಮಾಣ ಮಾಡಿರ್ತಕ್ಕಂಥ ಕ್ಷೇತ್ರಗಳು. ಹೀಗೆ ನಾಲ್ಕು ರೀತಿಯ ಕ್ಷೇತ್ರಗಳಿವೆ. ಈ ಕ್ಷೇತ್ರಗಳಿಗೆ ನಾವು ಹೋದಾಗ ಅಲ್ಲಿ ಹರಿಯುವಂಥ ಪವಿತ್ರವಾದ ನದಿಗಳು, ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ ಇತ್ಯಾದಿ ಯಾವುದೇ ನದಿಗಳ ಸ್ನಾನವನ್ನು ಮಾಡಿ ಅಲ್ಲಿನ ದೇವರನ್ನು ದರ್ಶನ ಮಾಡುವಂಥದ್ದು, ಆ ಕ್ಷೇತ್ರದ ದೇವರನ್ನು ನೋಡಿ ನಾವು ಪುಣ್ಯವನ್ನು ಪಡ್ಕೊಳ್ತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರುವಂಥ ಪದ್ಧತಿ. ಇಲ್ಲಿ ಸಾಮಾನ್ಯವಾಗಿ ದೇವರುಗಳಿಂದಲೇ ನಿರ್ಮಾಣ ಆದಂಥ ಕ್ಷೇತ್ರಗಳು ಅಂತಂದರೆ ವಾರಣಾಸಿ, ಪ್ರಭಾಸ ಇತ್ಯಾದಿ ಕ್ಷೇತ್ರಗಳು ಕೆಲವು ಅವು ದೈವ ನಿರ್ಮಿತವಾದವು. ತಿರುಪತಿ ಯಾರು ಸ್ಥಾಪನೆ ಮಾಡಿದರೂ ಗೊತ್ತಿಲ್ಲ, ಯಾವ ರಾಜರುಗಳಿಂದ ಸ್ಥಾಪನೆ ಆಗಿದ್ದು ಅಂತ ಯಾವ ಇತಿಹಾಸದ ಪುಟಗಳಲ್ಲೂ ಇಲ್ಲ. ಅನೇಕ ರಾಜರುಗಳು ಹಿಂದೆ ಆ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿರುವಂಥದ್ದು, ಅಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತಂದಿರುವಂಥದ್ದು ನಮಗೆ ಇತಿಹಾಸದ ಪುಟಗಳಲ್ಲಿ ಸಿಗುತ್ತೆ. ಆದರೆ ಆ ದೇವರು ಯಾವಾಗ ಅಲ್ಲಿ ಸ್ಥಾಪನೆ ಆಯಿತು ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಅವನ್ನ ದೈವ ನಿರ್ಮಾಣವಾದಂಥ ಕ್ಷೇತ್ರಗಳು ಅಂತ ನಾವು ಭಾವಿಸ್ತೀವಿ. ಸಾಮಾನ್ಯವಾಗಿ ವಾರಣಾಸಿ ಅಂದರೆ ಕಾಶಿ, ವಿಶ್ವೇಶ್ವರನ ಕ್ಷೇತ್ರ, ಅದು ಯಾವ ರಾಜರಿಂದ ಸ್ಥಾಪನೆ ಆದದ್ದು ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅನಾದಿ ಕಾಲದಿಂದ ತ್ರೇತಾಯುಗದಿಂದನೂ ಕೂಡ ಆ ದೇವರನ್ನು ದರ್ಶನ ಮಾಡಿರುವಂಥದ್ದು ನಾವು ಪುರಾಣಗಳಲ್ಲಿ ಕಾಣ್ತಿದ್ವಿ. ಸಾಕ್ಷಾತ್ ಸತ್ಯ ಹರಿಶ್ಚಂದ್ರ ಸ್ವಾಮಿಯನ್ನು ದರ್ಶನ ಮಾಡಿದ, ವಾರಣಾಸಿಯ ವಿಶ್ವೇಶ್ವರನನ್ನು. ಅಂಥವು ದೈವ ನಿರ್ಮಾಣವಾದಂಥ ಕ್ಷೇತ್ರಗಳು. ಇನ್ನು ಕೆಲವು ಕ್ಷೇತ್ರಗಳು ಅನೇಕ ಜನ ಋಷಿಮುನಿಗಳು ಸ್ಥಾಪನೆ ಮಾಡಿರುವಂಥದ್ದಿವೆ. ಇನ್ನು ಕೆಲವನ್ನು ಮಾನವರು ನಿರ್ಮಾಣ ಮಾಡಿದ್ದಾರೆ, ಅಂದರೆ ಮನುಷ್ಯರು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ರಾಜರುಗಳು ಅನೇಕ ಜನ ನಮ್ಮ ದೇಶಾದ್ಯಂತ ಎಲ್ಲ ಕಡೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವೆಲ್ಲ ಮನುಷ್ಯ ನಿರ್ಮಾಣವಾದಂಥ ಕ್ಷೇತ್ರಗಳು. ಈ ತೀರ್ಥ ಮತ್ತು ಕ್ಷೇತ್ರ ಇವೆರಡೂ ಇರುವಂಥದ್ದು ಅತ್ಯಂತ ಪವಿತ್ರವಾದದ್ದು.
ಕೆಲವು ಕಡೆ ತೀರ್ಥ ಅಂದರೆ ನದಿಯೇ ತುಂಬ ಪ್ರಸಿದ್ಧಿಯಾಗಿರುತ್ತೆ. ಆದ್ದರಿಂದ ಅಂಥ ಕಡೆ ನಾವು ನದಿಯ ಸ್ನಾನ ಮಾಡೋದಕ್ಕಾಗಿಯೇ ಹೋಗ್ತೀವಿ. ಉದಾಹರಣೆಗೆ ಗಂಗಾ ನದಿ ತಗೊಂಡ್ರೆ, ಅಲ್ಲಿ ವಾರಣಾಸಿಯಲ್ಲಿ ವಿಶ್ವೇಶ್ವರನೂ ಇದ್ದಾನೆ ಮತ್ತು ಗಂಗಾ ನದಿ ಪವಿತ್ರವಾದಂಥ ನದಿಯೂ ಇದೆ. ಹಾಗಾಗಿ ಆ ನದಿಯನ್ನು ಕೂಡ ನಾವು ದರ್ಶನ ಮಾಡ್ತೀವಿ, ಆ ನದಿಯಲ್ಲಿ ಸ್ನಾನ ಮಾಡ್ತೀವಿ, ಪ್ರೋಕ್ಷಣೆ ಮಾಡ್ಕೊತೀವಿ, ದೇವರನ್ನು ದರ್ಶನ ಮಾಡ್ತೀವಿ. ಹಾಗೆ ಕೆಲವು ಕಡೆ ಈ ಗಯಾ ಮತ್ತು ಪ್ರಯಾಗ ಇಂಥ ಕಡೆ, ತ್ರಿವೇಣಿ ಸಂಗಮ ಇಂಥ ಕಡೆಯಲ್ಲೆಲ್ಲ ನದಿನೇ ಬಹಳ ಪವಿತ್ರವಾದದ್ದು, ಅಲ್ಲಿ ನದಿನೇ ಬಹಳ ಪ್ರಾಮುಖ್ಯವಾದದ್ದು. ಅಲ್ಲಿ ದೇವರುಗಳಿಗಿಂತ ನದಿ ಮತ್ತು ಆ ನದಿಯ ನೀರು ಅದೇ ಅತ್ಯಂತ ಪವಿತ್ರವಾದದ್ದು. ಆದ್ದರಿಂದ ಆ ರೀತಿಯ ಕ್ಷೇತ್ರಗಳು ಕೆಲವಿವೆ. ದೇವಸ್ಥಾನಗಳು ಪ್ರಧಾನ ಆಗಿರ್ತಕ್ಕಂಥ ಕ್ಷೇತ್ರಗಳು ಕೆಲವಿವೆ. ಕೆಲವು ಕ್ಷೇತ್ರಗಳಲ್ಲಿ ನದಿ ಮತ್ತು ದೇವಸ್ಥಾನ ಎರಡೂ ಪ್ರಸಿದ್ಧಿಯಾಗಿರುವಂಥ ಕ್ಷೇತ್ರಗಳಿವೆ. ಉದಾಹರಣೆಗೆ ಕಾಶಿ, ಪಂಡರಾಪುರ, ಗಾಣಗಾಪುರ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಶೃಂಗೇರಿ ಇಂಥ ಕಡೆಯಲ್ಲೆಲ್ಲ ನದಿಯೂ ಶ್ರೇಷ್ಠ ಮತ್ತು ದೇವಸ್ಥಾನವೂ ಕೂಡ ಶ್ರೇಷ್ಠ. ಈ ತೀರ್ಥಯಾತ್ರೆಯನ್ನು ಕೆಲವರು ಪ್ರವಾಸದಂತೆ, ಇನ್ನು ಕೆಲವರು ಕಾಲಯಾಪನೆಗೋಸ್ಕರ, ಟೈಮ್ ಇದೆ ಹೋಗರಣ ಅಂತ, ಇನ್ನು ಕೆಲವರು ಖುಷಿಗೆ ಸಂತೋಷಕ್ಕೋಸ್ಕರ ಹೋಗುವಂಥದ್ದಿದೆ. ಆದರೆ ಸರ್ವೇ ಸಾಮಾನ್ಯವಾಗಿ ನಾವು ತೀರ್ಥಕ್ಷೇತ್ರಗಳಿಗೆ ಹೋಗುವಾಗ ಒಂದು ನಿರ್ದಿಷ್ಟವಾದಂಥ ಗುರಿ ಇಟ್ಕೊಂಡು ಆ ದೇವರನ್ನು ದರ್ಶನ ಮಾಡಿ ನಾವು ಯಾವುದೋ ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಸಫಲಗೊಳಿಸ್ಕೊಳ್ಳೋದಕ್ಕೆ, ಆ ದೇವರ ಆಶೀರ್ವಾದವನ್ನು ಕೃಪೆಯನ್ನು ಬೀಡೋದಕ್ಕೆ ಹೋಗುವಂಥ ಪದ್ಧತಿಯಲ್ಲಿ ಅದಕ್ಕೆ ತಕ್ಕಂಥ ಒಂದು ನಿರ್ದಿಷ್ಟವಾದ ರೀತಿ ನೀತಿಯನ್ನು ಅನುಸರಿಸಿ, ಕಾಲಮಾನವನ್ನು ಅನುಸರಿಸಿ, ಮತ್ತು ಹೋಗುವಂಥ ಉಡುಪು ಆಗ್ಬಹುದು, ಹೋಗುವಂಥ ರೀತಿ ಆಗ್ಬಹುದು, ಕಾಲ ಆಗ್ಬಹುದು, ಇವೆಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ನಾವು ಅನುಸರಿಸಿ ಹೋಗುವಂಥದ್ದು ತುಂಬ ಉತ್ತಮವಾದಂಥ ವಿಧಾನ. ಈ ದೇವಾಲಯಗಳ ಒಂದು ವೈಶಿಷ್ಟ್ಯತೆ ಪೌರಾಣಿಕ ಹಿನ್ನೆಲೆಯನ್ನು ಉಳ್ಳಂಥದ್ದಾಗಿರೋದ್ರಿಂದ, ಅದು ಅತ್ಯಂತ ಪವಿತ್ರತೆಯನ್ನು ಹೊಂದಿರುವಂಥದ್ದಾದ್ದರಿಂದ ಅದನ್ನು ನಾವು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಹೋಗುವಂಥದ್ದು ಬಹಳ ಮುಖ್ಯ. ಕೆಲವು ಕಡೆ ನಾವು ಪ್ರಕೃತಿ ಸೌಂದರ್ಯವನ್ನು ಸವಿಯೋದ್ರ ಜೊತೆಗೆ ನದಿ ಸ್ನಾನವನ್ನು ಮಾಡುವುದರ ಜೊತೆಗೆ ದೇವರನ್ನು ದರ್ಶನ ಮಾಡುವಂಥದ್ದು ಇದೆ. ಮತ್ತು ಕೆಲವು ಕ್ಷೇತ್ರಗಳಲ್ಲಿ ನಾವು ತಿರುಪತಿ ಅಥವಾ ಅಮರನಾಥ ಅಥವಾ ಬದ್ರಿನಾಥ, ಕೇದಾರನಾಥ, ಅಯೋಧ್ಯ, ಕಂಚಿ, ಕಾಳಹಸ್ತಿ, ಸೋಮನಾಥ ಇಂಥ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ನದಿ ಪ್ರಾಮುಖ್ಯತೆ ಇಲ್ಲ, ಅಲ್ಲಿ ಪುಷ್ಕರಣಿ ಇರುತ್ತೆ. ಆ ಪುಷ್ಕರಣಿಯಲ್ಲಿ ಮಿಂದು ದೇವರ ದರ್ಶನವನ್ನು ಪಡೆಯುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಕೆಲವು ಕಡೆ ನಾವು ನದಿಯನ್ನೇ ಪ್ರಧಾನವಾಗಿಟ್ಕೊಂಡು ಹೋಗುವಂಥದ್ದು ಕೂಡ ಇರುತ್ತೆ. ಹೀಗೆ ಈ ಎರಡು ರೀತಿಯಲ್ಲಿ ನಾವು ಪ್ರಯಾಣ ಮಾಡಿ ಹೋಗುವಂಥದ್ದು ಈ ತೀರ್ಥಕ್ಷೇತ್ರದ ಒಂದು ವೈಶಿಷ್ಟ್ಯ. ಆದ್ದರಿಂದ ಈ ತೀರ್ಥಕ್ಷೇತ್ರಗಳನ್ನು ಸಂದರ್ಶನ ಮಾಡುವಾಗ ಅವು ಆ ಪ್ರಾಮುಖ್ಯತೆ, ಅದರ ವೈಶಿಷ್ಟ್ಯತೆ ಏನು, ಆ ದೇವರ ವೈಶಿಷ್ಟ್ಯತೆ ಏನು, ಮತ್ತು ಅಲ್ಲಿ ನಾವು ಯಾವ ರೀತಿಯಲ್ಲಿ ಹೋಗಬೇಕು ಅನ್ನುವಂಥದ್ದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆ ಕ್ಷೇತ್ರ ದರ್ಶನ ಮಾಡೋದ್ರಿಂದ ನಮಗೆ ಅತ್ಯಂತ ಉನ್ನತವಾದಂಥ ಪ್ರಗತಿ ಮತ್ತು ಉನ್ನತವಾದಂಥ ಪುಣ್ಯ ಲಭಿಸುತ್ತೆ ಅಂಥೇಳಿ ನಮಗೆ ಋಷಿಮುನಿಗಳು ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಆ ವಿಧಾನವನ್ನು ನಾವು ಅನುಸರಿಸಿ ತೀರ್ಥಕ್ಷೇತ್ರಗಳನ್ನು ಸಂದರ್ಶನ ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳುವಂಥದ್ದು ಉತ್ತಮವಾದದ್ದು ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.